ಕಾಣದ ದೇವರಿಗೆ ವಂದಿಸುತ್ತಾ, ಸಿನಿಮಾ ಮಾಡ್ತೇನೆಂದು ಹೇಳಿದಾಗ ಹಾಳಾಗಿ ಹೋಗು ಎಂದ ಹೆತ್ತವರಿಗೆ ನಮಿಸುತ್ತಾ, ಮನೆಯವರಿಗಂತೂ ಉಪಕಾರಿ ಆಗ್ಲಿಲ್ಲ, ಊರವರಿಗಾದ್ರೂ ಉಪಕಾರಿ ಆಗು ಎಂದು ಹರಿಸಿದ ನೆರೆಹೊರೆಯವರಿಗೆ ವಂದಿಸುತ್ತಾ, ಇಷ್ಟು ವರ್ಷ ಏನ್ ಕಿತ್ತಾಕಿದ್ಯಾ ಅನ್ನೋ ಫ್ರೆಂಡ್ಸ್ಗಳನ್ನ ನೆನೆಯುತ್ತ, ಪುಕ್ಕಟೆ ಸಲಹೆ ಕೊಟ್ಟ ಎಲ್ಲರಿಗೂ ಥ್ಯಾಂಕ್ಸ್ ಹೇಳುತ್ತ, ಸಾಲಗಾರರ ಆಶೀರ್ವಾದದೊಂದಿಗೆ ಬಡ್ಡಿಗೆ ಹಣವನ್ನು ಕೊಟ್ಟವರ ದಯೆಯಿಂದ ನನ್ನದೆಂದುಕೊಳ್ಳದೆ ನಮ್ಮದೆಂದುಕೊಂಡು ಅರ್ಪಿಸುವ. ನೋಡ್ತಾ ನೋಡ್ತಾ ಅದಾಗಲೇ ಒಂದು ವರ್ಷ ಕಳೆದು ಹೋಯಿತು. ಕಳೆದ 12 ತಿಂಗಳಿಂದ ನಾ ಅದೇನು ಮಾಡಿದೆ, ಅದೆಷ್ಟು ಖುಷಿಯಾಗಿದ್ದೀನಿ. ಜೀವನದ ಜಂಜಾಟದ ನಡುವೆ ಸಂಪಾದನೆಯ ಬೆನ್ನು ಹತ್ತಿ ಸಾಗುತ್ತಿದ್ದಂತೆ ನೋಡ್ತಾ ನೋಡ್ತಾ ಒಂದು ವರ್ಷನೇ ಕಳೆಯಿತು. ಆದರೆ ನಾನಿನ್ನೂ ಬದುಕಿದ್ದೀನಿ, ಒಂದು ವರ್ಷ ದೊಡ್ಡವನಾಗಿದ್ದೀನಿ. ಆದರೆ ಒಂದು ವರ್ಷದಲ್ಲಿ ಒಂದು ದಿನಾನೂ ಬೇಗ ಎದ್ದು ಸೂರ್ಯೋದಯ ಕಂಡಿಲ್ಲ, ಬೆಳದಿಂಗಳ ಚಂದಿರನ ಬೆಳಕನ್ನ ಅನುಭವಿಸಿಲ್ಲ. 365 ದಿನಗಳಲ್ಲಿ ಒಂದು ದಿನಾನೂ ಬೆಟ್ಟ ಹತ್ತಿ ಪ್ರಕೃತಿಯ ಸೌಂದರ್ಯವನ್ನ ನೋಡಿಲ್ಲ, ಚಿಟ್ಟೆ ಮಕರಂದ ಹೀರುವುದನ್ನ ಕಾಣಲಿಲ್ಲ, ಹೂ ಅರಳುವುದನ್ನ ಕಂಡಿಲ್ಲ, ಯಾವತ್ತೂ ಮಕ್ಕಳಂತೆ ಮನ ಬಿಚ್ಚಿ ಆಟವಾಡಿಲ್ಲ. ನನಗೆ ಅದೆಷ್ಟೋ ಬಾಲ್ಯದ ಗೆಳೆಯರಿದ್ದರೂ ಅವರೊಂದಿಗೆ ಒಂದು ದಿನಾನೂ ಬಾಲ್ಯದ ನೆನಪುಗಳನ್ನ ನೆನಪಿಸಿಕೊಂಡಿಲ್ಲ. ನನ್ನ ಬಾಲ್ಯದ ದಿನಗಳಿಗೆ ಮತ್ತೆ ನಾ ಹೋಗಿಲ್ಲ. ಅಮ್ಮನೊಂದಿಗೆ ಕುಳಿತು ತುತ್ತುವನ್ನು ಉಂಡ ನೆನಪಿಲ್ಲ. ಕಳೆದೊಂದು ವರ್ಷದಲ್ಲಿ ನಾ ನನ್ನ ನೋಡಿ ನಗೆ ಬೀರಿದ ದಿನ ನೆನಪಿಲ್ಲ. ಸಮುದ್ರದ ಅಲೆಗಳ ಸ್ಪರ್ಶವನ್ನ ಈ ಕಾಲುಗಳು ಅನುಭವಿಸಿಲ್ಲ. ವರ್ಷ ಮುಗಿಯುತ್ತಿದೆ, ಮತ್ತೊಂದು ಹೊಸ ವರ್ಷ ಬರುತ್ತಿದೆ. ಇನ್ನಾದರೂ ನಾನಾಗಿ ಬದುಕ್ತೀನ, ಮತ್ತೆ ಮಗುವಾಗ್ತೀನ, ಕಾದು ನೋಡ್ಬೇಕು.